Good morning dear students, welcome to online teaching classes from Vishwamanava Residential School Sibara Guttinadu Chitradurga Taluk. So dear students, myself Manuel, English teacher in Vishwamanava Residential High School. So dear students, in the academic year of 2020-21 we are going to discuss the second language English subject of 9th standard. So dear students, in the 9th standard second language English subject, we are already discussed about the first subunit of this very important prose or very important story, The Enchanted Pool. It is one of the important lessons to your academic year. So Enchanted Pool means माया सरोवर अवंत अर्थव को सो डियर स्टूडेंट्स बिफोर वी आर गोइंग टू डिस्कस वंस वी रिकॉल प्रीवियस क्लास रामायण एंड महाभारत आर द टू ग्रेट एपिक्स ऑफ अवर कंट्री दीज टू आर ग्रेनरी ऑफ ऑल काइंड्स ऑफ नॉलेज एंड डेफिसिट ऑफ अवर ट्रेडिशन एंड कल्चर Our youngsters should be aware of these two great epics. So this extract of Mahabharata is giving for learning. The teacher and parents should provide more knowledge about these two great epics for the students, because these are all very important epics of the Hindus. Andre yen Ramayana Mahabharata annuvantavu ಪ್ರತಿಯೊಬ್ಬರೂ ತಿಳ್ಕೋಬೇಕಾಗಿರುವಂಥ ಅಂಶಗಳು, ಇದರಲ್ಲಿರುವಂತಹ ಒಂದು ಸಾರಾಂಶಗಳಾಗಿರ್ಬೋದು, ಮೌಲ್ಯಗಳಾಗಿರ್ಬೋದು, ಸಂಬಂಧಗಳ ಬಗ್ಗೆ ಇರುವಂತಹ ಒಂದು ಸಾರಾಂಶಗಳಾಗಿರ್ಬೋದು, ಅನೇಕ ವಿಷಯಗಳನ್ನು ನಾವು ಇವೆರಡು ಒಂದು ಕಥೆಗಳಲ್ಲಿ ನಾವು ಕಾಣ್ತಾ ಹೋಗ್ಬೋದು. ಸೊ ಇವುಗಳನ್ನು ನಾವಷ್ಟೇ ತಿಳ್ಕೊಳ್ಳೋದಲ್ಲ, ಇವನ್ನ ಮಕ್ಕಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತಾ ಹೋಗ್ಬೇಕು. ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಮಕ್ಕಳಿಗೆ ರಾಮಾಯಣ ಮಹಾಭಾರತ ಅಂದರೆ ಏನು ಅನ್ನೋಂಥದ್ದೇ ಗೊತ್ತಿಲ್ಲ. ಅದಕ್ಕೆ ಹೆಚ್ಚೆಚ್ಚಾಗಿ ಈಗ ಟಿ ವಿಗಳಲ್ಲಿ ಆ ರಾಮಾಯಣ ಮಹಾಭಾರತ ಬಂದಂಥ ಸಂದರ್ಭದಲ್ಲಿ ಮಕ್ಕಳು ನೋಡುವಂಥ ಒಂದು ಅವ್ಯಾಸ ಜಾಸ್ತಿ ಆಗಿರೋದನ್ನು ನಾವು ಕಾಣ್ಬೋದು. ಅದನ್ನು ನಾವೇನು ಮಾಡಬೇಕಪ್ಪ ಅಂದರೆ ನಮ್ಮ ಮನೆಗಳಲ್ಲಾಗಿರ್ಬೋದು, ಶಾಲೆಗಳಲ್ಲಾಗಿರ್ಬೋದು, ಅವರಿಗೆ ಅದನ್ನು ರೂಢಿಸ್ಕೊಳ್ಳುವಂತೆ ಮಾಡುವಂಥದ್ದು ನಮ್ಮ ಕೆಲಸ. ದ ಎಂಚಾಂಟೆಡ್ ಪೂಲ್, ದಿಸ್ ಸ್ಟೋರಿ ನರೇಟೆಡ್ ಬೈ ದ ಸಿ ರಾಜಗೋಪಾಲಾಚಾರಿ. ಈ ವಾಸ್ ಒನ್ ಆಫ್ ದ ಗ್ರೇಟೆಸ್ಟ್ ಪರ್ಸನಾಲಿಟಿ ಆಫ್ ಇಂಡಿಯಾ. ಹಿ ಓನ್ ಭಾರತರತ್ನ ಅವಾರ್ಡ್. So dear students, the Enchanted Pool is an extract taken from the Mahabharata by C. Rajagopalachari. The Enchanted Pool means the great magical pond created by Yamadharmaraya. Who was Yamadharmaraya? Yamadharmaraya was the father of Yudhishthira in the form of Yaksha. Yamadharmaraja wanted to test his son Dharmaraya. His another name is Yudhishthira and bless him, which will help the Pandavas their Ajnatavasa. The five of Pandava brothers pursued a deer, but the deer avoided by Pandavas. They follow it, but it was in vain. It was a summer afternoon. They were all tired and thirsty. All the five come to a tree and sit down to take rest. Dharmaraya sends Nakula to fetch some water. Nakula climbed a tree and looked around the guessed that there must be a water in surrounding place. So he went and found the pool. When he went to drink the water, a voice was heard that forbid him to drink the water. He was surprised and did not heed the voice and drank the water. He fell down dead. When Nakula did not return, Yudhishthira sent Sahadeva. He also did not heed voice and drank the water. He fell dead. And after that, the Yudhishthira sent Arjuna to see whether the brothers had met with any danger. Arjuna went swiftly. He saw his brothers lying dead near the pool. Heartbroken with grief,
He wanted to avenge their deaths. However, he too was overwhelmed by a monstrous threat, which compelled with him towards the fatal foam. So, dear students, now kalade taragatiyalli yenu ಕೌರವರು ಮತ್ತು ಪಾಂಡವರು ಈ ಮಹಾಭಾರತದಲ್ಲಿ ಬರುವಂಥ ಮುಖ್ಯವಾದಂಥ ಒಂದು ಅಂಶಗಳು. ಅದರಲ್ಲಿ ಪಾಂಡವರನ್ನು ಏನು ಕೌರವರು ಪಗಡೆ ಆಟದಲ್ಲಿ ಮೋಸ ಮಾಡಿಬಿಟ್ಟು ಸೋಲಿಸಿ ಏನು ಅವರಿಗೆ 12 ವರ್ಷಗಳ ಕಾಲ ವನವಾಸ ಹಾಗೂ 1 ವರ್ಷ ಅಜ್ಞಾತವಾಸವನ್ನು ಮಾಡೋದಕ್ಕೆ ಅಂತ ಕಳಿಸುತ್ತಾರೆ. ಆ ಒಂದು ವನವಾಸದಲ್ಲಿ 12ನೇ ವರ್ಷ ನಡೆದಂಥ ಒಂದು ಸಂಗತಿಯನ್ನು ನಮಗಿಲ್ಲಿ ರಾಜಗೋಪಾಲಾಚಾರ್ಯ ಹೇಳ್ತಾ ಹೋಗಿದರೆ ಅದೇನಪ್ಪ ಅಂತಂದರೆ ಯಮಧರ್ಮರಾಯ ಯುಧಿಷ್ಠಿರನ್ನು ಪರೀಕ್ಷೆ ಮಾಡುವಂಥ ಒಂದು ಪ್ರಸಂಗವನ್ನು ನೀಡ್ತಾ ಹೋಗಿದ್ದಾರೆ. ಅಲ್ಲಿ ಏನಾಗುತ್ತಪ್ಪ ಈಗ ಅಲ್ಲಿ ವನವಾಸ ಮಾಡುವಂಥ ಸಂದರ್ಭದಲ್ಲಿ ಈ ಪಾಂಡವರು ಒಂದು ತಮ್ಮ ಆಹಾರಕ್ಕಾಗಿರ್ಬೋದು ತಮ್ಮ ರಕ್ಷಣೆಗೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಂಚಾರ ಮಾಡ್ತಿರ್ತಾರೆ. ಆ ರೀತಿ ಸಂಚಾರ ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಜಿಂಕೆ ಕಾಣಿಸ್ತಾಗುತ್ತೆ, ಅದನ್ನು ಹುಡುಕೊಂಡು ತುಂಬ ದೂರ ಬರ್ತಾರೆ. ತುಂಬ ಬೇಸಿಗೆ ಕಾಲ ಆಗಿರೋದ್ರಿಂದ ಅವ್ರು ತುಂಬ ದಣಿವಾರಿ ಒಂದು ಮರದ ಕೆಳ ಕೂತ್ಕೊತಾರೆ, ಅವರಿಗೆಲ್ಲರಿಗೂ ಬಾಯಾರಿಕೆ ಆಗಿರುತ್ತೆ. ಆ ಸಂದರ್ಭದಲ್ಲಿ ಧರ್ಮರಾಯ ಏನು ಮಾಡ್ತಾನೆ, ಸಹದೇವನೇ ಸಾರಿ ನಕುಲನಿಗೆ ಎಲ್ಲಾದರೂ ನೀರು ಕಾಣುತ್ತೆ ನಾವು ಹೋಗಿ ನೋಡ್ಕೊಂಬರೋಗು ಅಂತಂದು ಹೇಳ್ತಾನೆ. ಆ ಸಂದರ್ಭದಲ್ಲಿ ನಕುಲ ಅಲ್ಲೊಂದು ಮರವನ್ನು ಹತ್ತು ನೋಡ್ತಾನೆ, ಅವನಿಗೆ ಅಲ್ಲಿ ಏನು ಒಂದು ಬಕ ಪಕ್ಷಿಗಳು ಕೊಕ್ಕರೆಗಳು ಅಥವಾ ಸಣ್ಣ ಪುಟ್ಟ ಬಿಡದಂಥ ಗಿಡಗಳು ಬೆಳೆದಿರ್ತವೆ, ಆ ಒಂದು ದೃಶ್ಯ ಅವನಿಗೆ ಕಾಣ್ತಾ ಹೋಗುತ್ತೆ. ಇಲ್ಲೇ ನೀರಿದೆ ತರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಆ ಸಂದರ್ಭದಲ್ಲಿ ಅವನ ಹತ್ರಕ್ಕೆ ಬಂದಾಗ ಅವನಿಗೆ ಒಂದು ಅಲ್ಲಿ ಪೂಲ್ ಕಾಣ ಅಂದರೆ ಸಮುದ್ರ ಒಂದು ಕಾಣ ಸಾರಿ ಒಂದು ಕೊಳ ಕಾಣ್ತಾ ಹೋಗುತ್ತೆ. ಅಲ್ಲಿ ಅವನು ನೀರನ್ನು ಕುಡಿದ್ಬಿಟ್ಟು ತನ್ನ ಅಣ್ಣದರೆ ತೆಗೆದುಕೊಳ್ಬೇಕಂತ ಡಿಸೈಡ್ ಮಾಡಿಬಿಟ್ಟು ತಾನು ಫಸ್ಟ್ ನೀರು ಕುಡಿಯೋಕೆ ಹೋಗ್ತಾನೆ. ಆ ಸಂದರ್ಭದಲ್ಲಿ ಒಂದು ಅಶರೀರವಾಣಿ ಅವನಿಗೆ ಕೇಳಿಸ್ತಾವೆ, ಅಂದರೆ ಕಾಣಿಸ್ದಲೇ ಬರೀ ಕೇವಲ ವಾಯ್ಸ್ ಮಾತ್ರ ಕೇಳಿಸ್ತದೆ ಅಂಥ ಒಂದು ಶಬ್ದ ವಾಯ್ಸ್ ಅವನಿಗೆ ಕೇಳ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ಅದು ಅವನಿಗೆ ಒಂದು ಪ್ರಶ್ನೆಯನ್ನು ಕೇಳುತ್ತೆ, ಇದು ನನಗೆ ಸಂಬಂಧಪಟ್ಟಂಥ ಒಂದು ಕೊಳ, ಇಲ್ಲಿ ಯಾರು ನೀರು ಕುಡಿಯೋಂಗಿಲ್ಲ, ಕುಡಿಬೇಕಪ್ಪ ಅನ್ನುವಂಥ ಒಂದು ಪಕ್ಷ ಬಂದಲ್ಲಿ ನನ್ನ ಕೆಲವೊಂದು ಪ್ರಶ್ನೆಗಳಿದ್ವಿ ಅವಕ್ಕೆ ಉತ್ತರವನ್ನು ನೀಡಿಬಿಟ್ಟು ನೀವು ಅದನ್ನು ಕುಡಿಬೇಕು ಅಂತ ಹೇಳ್ತಾರೆ. ಅದನ್ನು ನಕುಲ ಏನು ಮಾಡ್ತಾನೆ, ನೆಗ್ಲೆಕ್ಟ್ ಮಾಡಿಬಿಟ್ಟು ನೀರು ಕುಡಿತೇನೆ, ಅವನು ನೀರು ಕುಡಿದ ತಕ್ಷಣ ಅಲ್ಲೇ ಸತ್ತು ಬಿದ್ದು ಹೋಗ್ತಾನೆ. ಎಷ್ಟೊತ್ತಾದರೂ ನಕುಲ ಬರದೇ ಇರೋದನ್ನು ನೋಡಿ ಯುಧಿಷ್ಠಿರ ಮತ್ತೆ ಸಹದೇವನನ್ನು ಕಳಿಸ್ತಾನೆ, ಹೋಗಿ ನೋಡ್ಕೊಂಬರೋ ಯಾಕೆ ತುಂಬ ಹೊತ್ತಾಯ್ತು ಬರಲಿಲ್ಲ ಅಂದಾಗ ಸಹದೇವ ಅಲ್ಲಿಗೆ ಬರ್ತಾನೆ. ಅವನು ಸಹ ನೀರು ಕುಡಿಯೋಕೆ ಅಂತ ಹೋಗ್ತಾನೆ, ಅವನಿಗೂ ಸಹ ಅದೇ ರೀತಿಯಾದಂಥ ವಾಯ್ಸ್ ಕೇಳ್ತಾ ಹೋಗುತ್ತೆ. ಅವನು ಅದನ್ನು ಸಹ ಅವನು ನೆಗ್ಲೆಕ್ಟ್ ಮಾಡಿ ಅವನು ಸಹ ಸತ್ತು ಬಿದ್ದು ಹೋಗ್ತಾನೆ. ತಮ್ಮ ಇಬ್ಬರು ಮುದ್ದಾದಂಥ ಪ್ರೀತಿಯ ತಮ್ಮಂದರು ಬರೆದಂಥ ಸಂದರ್ಭದಲ್ಲಿ ತುಂಬ ಗಾಬರಿಯಾಗಿ ಅವರಲ್ಲಿ ಪರಾಕ್ರಮಿಯಾಗಿರುವಂಥ ಅರ್ಜುನನನ್ನು ಯುಧಿಷ್ಠಿರ ಕಳಿಸ್ತಾ ಹೋಗ್ತಾನೆ. ತಮ್ಮ ಇಬ್ಬರು ತಮ್ಮಂದರು ಬರಲಿಲ್ಲ, ಅವ್ರಿಗೇನೋ ಆಘಾತ ಅಥವಾ ಏನೋ ಅಪಘಾತ ಅಥವಾ ಬೇರೆ ಏನೋ ಡೇಂಜರ್ ಆಗಿರ್ಬೋದು, ಹೋಗ್ಬಿಟ್ಟು ಅವರನ್ನು ಹುಡ್ಕೊಂಬರೋ ಅಂತ ಕಳಿಸ್ತಾನೆ. ಆ ಒಂದು ಕೊಳದ ಹತ್ರ ಬಂದಂಥ ಸಂದರ್ಭದಲ್ಲಿ ತನ್ನ ಇಬ್ಬರು ತಮ್ಮಂದರೆ ಸತ್ತು ಬಿದ್ದರು ಅಂತ ನೋಡಿ ತುಂಬ ಶಾಕ್ ಆಗ್ತಾ ಹೋಗುತ್ತೆ, ತುಂಬ ಬೇಸರ ಆಗ್ತಾ ಹೋಗುತ್ತೆ. ಆದರೆ ದಣಿವಾಗಿರೋದ್ರಿಂದ ಮೊದಲು ನಾನು ನೀರು ಕುಡಿದ್ಬಿಟ್ಟು ತನ್ನ ತಮ್ಮಂದಿರನ್ನು ನೋಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಅವ್ನು ನೀರು ಕುಡಿಯೋಕ್ಕೆ ಮುಂದಾಗ್ತಾನೆ. ಅವನಿಗೂ ಸಹ ಆ ರೀತಿಯಾದಂಥ ಒಂದು ವಾಯ್ಸು ಕೇಳಿಸ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಏನಾಗುತ್ತೆ ಅನ್ನೋದನ್ನು ಈ ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ಅಗೇನ್ ದ ವಾರ್ನಿಂಗ್ ವಾಯ್ಸ್ ವಾಸ್ ಹರ್ಡ್, ಆನ್ಸರ್ ಮೈ ಕ್ವಶನ್ಸ್ ಬಿಫೋರ್ ಯು ಡ್ರಿಂಕ್ ದ ವಾಟರ್. ದಿಸ್ ಪೂಲ್ ಈಸ್ ಮೈನ್, ಇಫ್ ಯು ಡಿಸೊಬೇ ಮೀ ಯು ವಿಲ್ ಫಾಲೋ ಯುವರ್ ಬ್ರದರ್ಸ್. ಅರ್ಜುನ ಬಿಕಮ್ ವೆರಿ ಆ್ಯಂಗ್ರಿ, ಈ ಕ್ರೈಡ್ ಹೂ ಆರ್ ಯು, ಕಮ್ ಅಂಡ್ ಸ್ಟ್ಯಾಂಡ್ ಅಪ್ ಟು ಮೀ ಅಂಡ್ ಐ ವಿಲ್ ಕಿಲ್ ಯು. ಈ ಶೂಟ್ ಶಾರ್ಪ್ ಆರೋಸ್ ಇನ್ ದ ಡೈರೆಕ್ಷನ್ ಆಫ್ ದ ವಾಯ್ಸ್. ದ ಇನ್ವಿಸಿಬಲ್ ಬೀಯಿಂಗ್ ಲಾಫ್ಡ್ ಇನ್ ಸ್ಕಾರ್ನ್ ಅಂಡ್ ಸೆಡ್, ಯುವರ್ ಆರೋಸ್ ಕೆನಾಟ್ ಟಚ್ ಮೀ. ಅರ್ಜುನ ವಾಂಟೆಡ್ ಟು ಡೆಸ್ಟ್ರಾಯ್ ದಿಸ್ ಅನ್ಸೀನ್ ಫೋ, ಬಟ್ ಫಸ್ಟ್ ಹೀ ಹ್ಯಾಡ್ ಟು ಕ್ವೆಂಚ್ ದಿಸ್ ಟೆರಿಬಲ್ ಥರ್ಸ್ಟ್, ಸೋ ಹೀ ಡ್ರ್ಯಾಂಕ್ ದ ವಾಟರ್ ಅಂಡ್ ಆಲ್ಸೋ ಫೆಲ್ ಡೌನ್ ಡೆಡ್. ವೆನ್ ನಕುಲ ಅಂಡ್ ಸಹದೇವ ಡಿಡ್ ನಾಟ್ ರಿಟರ್ನ್, ಯುಧಿಷ್ಠಿರ ಸೆಂಡ್ ಅರ್ಜುನ ಟು ಸೇವ್ ಈಸ್ ಬ್ರದರ್ಸ್. ಆನ್ ದಟ್ ಟೈಮ್ ದ ವಾಯ್ಸ್ ಎಗೇನ್ ಹರ್ಡ್ ದಟ್ This pool is mine. If you disobey, you will follow your brothers. At that time, Arjuna was very angry because he was one of the greatest fighter. He replied, please come and stand up in front of me. Who are you? I will kill you. He shoot sharp arrows in the direction of the voice. The invisible voice laughed and scorned and said, his arrows cannot touch me. Arjuna wanted to destroy this unseen foe. ಸೊ ಇಲ್ಲಿ ಏನಾಗುತ್ತಪ್ಪ ಅಂತಂದರೆ, ಅರ್ಜುನ ನೀರು ಕುಡಿಯೋಕೆ ಅಂತ ಹೋದಂಥ ಸಂದರ್ಭ ಅವನಿಗೂ ಸಹ ಅದೇ ರೀತಿಯಾದಂಥ ವಾಯ್ಸ್ ಕೇಳ್ತಾ ಹೋಗುತ್ತೆ. ಆವಾಗ ಅರ್ಜುನ ಮೊದಲೇ ಅವನು ತುಂಬ ಪರಾಕ್ರಮಿ ಆಗಿರೋಂಥವನು, ಅವನು ತನ್ನ ಒಂದು ಶಕ್ತಿಯಲ್ಲಿ ನಂಬಿಕೆ ಇಟ್ಬಿಟ್ಟು ಯಾರು ನೀನು ಇನ್ನು ನಿಂತ್ಕೊಂಡು ಮಾತಾಡೋಂಥವನು, ನೀನು ಯಾರೇ ಆಗಿದ್ದರೆ ನಿನಗೆ ಧೈರ್ಯನಿದ್ರೆ ನನ್ನ ಮುಂದಕ್ಕೆ ಬಾ, ನಾನು ನಿನ್ನನ್ನು ಕೊಂದು ಬಿಡ್ತೀನಿ,
ಅಂತ ಹೇಳಿಬಿಟ್ಟು ತುಂಬ ರಾಜಾರಸವಾಗಿ ಗರ್ವದಿಂದ ಹೇಳ್ತಾ ಹೋಗ್ತಾನೆ. ಆ ಸಂದರ್ಭದಲ್ಲಿ ಅದನ್ನು ಕೇಳಿದಂತಹ ಆ ಒಂದು ವಾಯ್ಸಿಂದ ಒಂದು ನಗುವಂಥ ಒಂದು ಶಬ್ದ ಕೇಳ್ತಾ ಹೋಗುತ್ತೆ. ಆವಾಗ ಅವನಿಗೆ ಇನ್ನೂ ಸಿಟ್ಟು ಬಂದು ನನ್ನ ಎದುರಿಗೆ ಬಂದರೆ ನಿನ್ನ ಬಾಣಗಳಿಂದ ನಾನು ಸಾಯಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆ ಸಂದರ್ಭದಲ್ಲಿ ಅದು ನಿನ್ನ ಬಾಣಗಳು ನನಗೆ ಟಚ್ ಮಾಡೋದಲ್ಲ, ನಾನು ಇನ್ನೇನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಂದು ಹೇಳ್ಬಿಟ್ಟು ಹೇಳ್ತಾ ಹೋಗ್ತಾನೆ. ಅದೆಲ್ಲದನ್ನು ಅವನು ಕಡೆಗಣಿಸಿ ಮತ್ತೆ ಅರ್ಜುನ ನೀರು ಕುಡಿಯೋಕೆ ಹೋಗ್ತಾನೆ. ಅವನು ಸಹ ನಕುಲ ಸಹದೇವ ರೀತಿಯಲ್ಲಿ ಸತ್ತು ಆ ಕೊಳದ ಹತ್ರ ಬೀಳ್ತಾ ಹೋಗ್ತಾನೆ. ಆಫ್ಟರ್ ಅನದರ್ ಆನ್ಶಿಯಸ್ ವೇಟ್ ಯುಧಿಷ್ಠಿರ ಟರ್ನ್ ಟು ಭೀಮಾ, ಡಿಯರ್ ಬ್ರದರ್ ಇವನ್ ಅರ್ಜುನ ದ ಗ್ರೇಟ್ ಹೀರೋ ಹ್ಯಾಸ್ ನಾಟ್ ರಿಟರ್ನ್ಡ್, ಸಮಥಿಂಗ್ ಟೆರಿಬಲ್ ಮಸ್ಟ್ ಹ್ಯಾವ್ ಹ್ಯಾಪನ್ ಟು ಅವರ್ ಬ್ರದರ್ಸ್, ಪ್ಲೀಸ್ ಫೈಂಡ್ ದೆಮ್ ಕ್ವಿಕ್ಲಿ. ಭೀಮಾ ಹರಿಡ್ ಅವೇ ವಿಥೌಟ್ ಅನದರ್ ವರ್ಡ್ ಲೈಕ್ ಅರ್ಜುನ. ಭೀಮಾ ಆಲ್ಸೋ ಡಿಡ್ ನಾಟ್ ಹೀಡ್ ದ ವಾರ್ನಿಂಗ್ ಆ್ಯಂಡ್ ಡ್ರ್ಯಾಂಕ್ ದ ವಾಟರ್ ಈಗರ್ಲಿ, ಗ್ಲೇರಿಂಗ್ ಅರೌಂಡ್ ಇನ್ ಡೆಫಿಷಿಯನ್ಸ್ ಆ್ಯಂಡ್ ಇನ್ಸ್ಟಾಂಟ್ಲಿ ಇಸ್ ಗ್ರೇಟ್ ಸ್ಟ್ರೆಂತ್ ಸೀಮ್ ಟು ಸ್ಲಿಪ್ ಫ್ರಮ್ ಹಿಮ್ ಲೈಕ್ ಎ ಗಾರ್ಮೆಂಟ್ ಆ್ಯಂಡ್ ಈ ಹಾಸ್ ಎ ಫೈ ಡೆಡ್ ಅಮಾಂಗ್ ಇಸ್ ಬ್ರದರ್. ಆಫ್ಟರ್ ಲಾಂಗ್ ಟೈಮ್ ದ ಆ್ಯನ್ಷಿಯನ್ಸ್ ಫೈಟ್ ಯುಧಿಷ್ಠಿರ ಟರ್ನ್ ಟು ಭೀಮಾ, ಡಿಯರ್ ಬ್ರದರ್ ಇವನ್ ಅರ್ಜುನ ದ ಗ್ರೇಟ್ ಹೀರೋ ಹ್ಯಾಸ್ ನಾಟ್ ರಿಟರ್ನ್, ಸೊ ಯು ಗೋ ಆ್ಯಂಡ್ ಸೇವ್ ಯುವರ್ ಬ್ರದರ್ಸ್. ಇಲ್ಲಿ ಏನಾಗುತ್ತಪ್ಪ ಅಂತಂದರೆ ಅರ್ಜುನ ಅಂತ ಪರಾಕ್ರಮಿ ಅದನ್ನು ಅವನು ಎಷ್ಟೊತ್ತಾದರೂ ಬರಲಿಲ್ಲ, ತುಂಬ ಹೊತ್ತು ಕಾಯ್ತಾನೆ. ಮತ್ತೆ ಯುಧಿಷ್ಠಿರನಿಗೆ ಗಾಬರಿ ಆಗುತ್ತೆ, ಇನ್ನು ಮೂರು ತಮ್ಮಂದರು ಬರಲಿಲ್ಲ, ಅದರಲ್ಲಿ ಅರ್ಜುನ ತುಂಬ ಪರಾಕ್ರಮಿ ಆಗಿರುವಂಥವನು, ಅವನು ಸಹ ವಾಪಸ್ ಬರಲಿಲ್ಲ ಅಂದರೆ ಅಲ್ಲಿ ಏನೋ ಖಂಡಿತವಾಗಿ ತೊಂದರೆ ಹಾಗೆ ಆಗಿದೆ. ಭೀಮಾ ನೀನು ಹೋಗ್ಬಿಟ್ಟು ನಿನ್ನ ತಮ್ಮದ್ರನ್ನ ಕರ್ಕೊಂಬರೋಗು ಅಂತಂದು ಹೇಳ್ಬಿಟ್ಟು ಕಳಿಸ್ತೇನೆ. ಅಲ್ಲಿಗೆ ಅಣ್ಣನ ಮಾತಿಗೆ ಅವನೇನು ಹಿಂತಿರುಗಿ ಮಾತಾಡದೆ ಅವನು ಅಲ್ಲಿಗೆ ಬರ್ತಾನೆ. ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಏನು ಅವ್ನು ಮೊದಲೇ ಅವನು ಊಟ ತಿನ್ನೋದು ನೀರು ಅಂಥದ್ರಲ್ಲಿ ಅವನು ಮುಂದಿರ್ತಾನೆ. ಫಸ್ಟ್ ಬಂದ ತಕ್ಷಣ ಅವನು ಏನು ನೀರು ಕುಡಿತಾ ತನ್ನ ಅವ್ನು ನೀರು ಕುಡಿತಾ ಹೋಗ್ತಾನೆ. ಅವನಿಗೂ ಸಹ ಅದೇ ರೀತಿಯಾದ ಸೇಮ್ ವಾಯ್ಸ್ ಕೇಳ್ತಾ ಹೋಗುತ್ತೆ. ಅವನು ಸಹ ತನ್ನ ಶಕ್ತಿಶಾಲಿಯಲ್ಲಿ ತುಂಬ ನಂಬಿಕೆ ಇಟ್ಕೊಂಡಾಗಿರೋದ್ರಿಂದ ಆ ವಾಯ್ಸನ್ನು ಅವನು ನೆಗ್ಲೆಕ್ಟ್ ಮಾಡಿಬಿಟ್ಟು ಅವನೇನು ಮಾಡ್ತಾನೆ ನೀರು ಕುಡಿಯೋಕ್ಕೆ ಹೋಗ್ಬಿಟ್ಟು ಅವನು ಸಹ ತನ್ನ ಮೂರು ತಮ್ಮನ ರೀತಿಯಲ್ಲಿ ಅಲ್ಲೇ ಸತ್ತು ಹೋಗ್ತಾನೆ. ಪಜಲ್ಡ್ ಆ್ಯಂಡ್ ವರಿಡ್ ದಟ್ ಈಸ್ ಬ್ರದರ್ಸ್ ಹ್ಯಾಡ್ ನಾಟ್ ರಿಟರ್ನ್, ಯುಧಿಷ್ಠಿರ ಹಿಮ್ಸೆಲ್ಫ್ ಪ್ರೊಸೀಡೆಡ್ ಇನ್ ದ ಡೈರೆಕ್ಷನ್ ಈಸ್ ಬ್ರದರ್ಸ್ ಹ್ಯಾಡ್ ಟೇಕನ್. ವೆನ್ ಹೀ ಕೇಮ್ ನಿಯರ್ ಎ ಪೂಲ್ ಈ ಸಾ ಈಸ್ ಫೋರ್ ಬ್ರದರ್ಸ್ ಲೈಯಿಂಗ್ ಆನ್ ದ ಗ್ರೌಂಡ್ ಟು ಆಲ್ ಅಪಿಯರೆನ್ಸಸ್ ಡೆಡ್. ಈ ವಾಸ್ ಶಾಕ್ಡ್, ಈ ಗಾಟ್ ಇನ್ ಟು ದ ಪೂಲ್ ಟು ಕ್ವೆಂಚ್ ಈಸ್ ಥರ್ಸ್ಟ್. ಅಟ್ ಒನ್ಸ್ ಎ ವಾಯ್ಸ್ ವಿಥೌಟ್ ಫಾರ್ಮ್ ವಾರ್ನ್ಡ್ ಹಿಮ್, ಯುವರ್ ಬ್ರದರ್ಸ್ ಡೈಡ್ ಬಿಕಾಸ್ ದೇ ಡಿಡ್ ನಾಟ್ ಹೀಡ್ ಮೈ ವರ್ಡ್ಸ್. ಡು ನಾಟ್ ಫಾಲೋ ದೆಮ್, ಆನ್ಸರ್ ಮೈ ಕ್ವಶನ್ಸ್ ಫಸ್ಟ್ ಆ್ಯಂಡ್ ದೆನ್ ಕ್ವೆಂಚ್ ಯುವರ್ ಥರ್ಸ್ಟ್. ದಿಸ್ ಪೂಲ್ ಈಸ್ ಮೈನ್. ಸೊ ಈ ಸಾ ಈಸ್ ಫೋರ್ ಬ್ರದರ್ಸ್ ಲೈಯಿಂಗ್ ಆನ್ ದ ಗ್ರೌಂಡ್ ಡೆಡ್ ಅಟ್ ದ ಯುಧಿಷ್ಠಿರ ಕೇಮ್ ಟು ದ ಪೂಲ್. ಈ ವಾಸ್ ಶಾಕ್ಡ್ ಆ್ಯಂಡ್ ವಾಂಟೆಡ್ ಟು ಕ್ವೆಂಚ್ ಈಸ್ ಥರ್ಸ್ಟ್ ಬಟ್ ಎ ವಾಯ್ಸ್ ವಾರ್ನ್ಡ್ ಹಿಮ್ ನಾಟ್ ಟು ಡ್ರಿಂಕ್ ದ ವಾಟರ್. ಇಟ್ ಆಸ್ಕ್ಸ್ ಹಿಮ್ ಟು ಫಸ್ಟ್ ಈ ಶುಡ್ ಆನ್ಸರ್ ಇಟ್ಸ್ ಕ್ವಶನ್ಸ್ ಬಿಕಾಸ್ ದಟ್ ಪೂಲ್ ಬಿಲಾಂಗ್ಡ್ ಟು ಹೀಟ್. ಸೊ ತನ್ನ ನಾಲ್ಕು ಜನ ತಮ್ಮಂದರು ವಾಪಸ್ ಬರೋದ ನೋಡಿ ತುಂಬ ಗಾಬರಿಯಾಗಿ ಯುಧಿಷ್ಠಿರನೇ ಆ ಒಂದು ಕೊಳದ ಬಳಿಗೆ ಬರ್ತಾ ಹೋಗ್ತಾನೆ. ತನ್ನ ನಾಲ್ಕು ಜನ ಸತ್ತು ಬಿದ್ದರು ಅಂತಂದು ನೋಡ್ಬಿಟ್ಟು ಅವನಿಗೆ ತುಂಬ ಬೇಸರ ಆಗ್ತಾ ಹೋಗುತ್ತೆ. ಆವಾಗ ಅವನಿಗೆ ಅರ್ಥ ಆಗುತ್ತೆ ಇಲ್ಲೇನೋ ಅಪಾಯ ಕಾದಿದೆ ಅಂತಂದೇಳ್ಬಿಟ್ಟು ಅವನ ಅರ್ಥವನ್ನು ಮಾಡ್ಕೊಳ್ತಾ ಹೋಗ್ತಾನೆ. ಆ ಸಂದರ್ಭದಲ್ಲಿ ಆ ಮತ್ತೆ ಆ ಒಂದು ಐಶ್ವರ್ಯ ವಾಣ ಕೇಳ್ತಾ ಹೋಗುತ್ತೆ, ನಿನ್ನ ನಾಲ್ಕು ತನ ನನ್ನ ನಿನ್ನ ನಾಲ್ಕು ಜನ ತಮ್ಮಂದಿರು ನನ್ನ ಮಾತನ್ನು ಕೇಳಿದ್ರೆ ಸತ್ತು ಬಿದ್ದಿದ್ದಾರೆ, ನೀನು ಸಹ ಅದೇ ರೀತಿ ಆದಂಥ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡ, ದಯವಿಟ್ಟು ನನ್ನ ಪ್ರಶ್ನೆಗಳಿಗೆ ಉತ್ತರಿಸು, ನಾನು ನಿನಗೆ ನೀರನ್ನು ಕೊಡ್ತಾ ಹೋಗ್ತೀನಿ, ಒಂದು ಮಾತನ್ನು ನೆನಪಿಟ್ಟು ಇದು ನನ್ನ ಕೊಡ ಅಂತಂದು ಹೇಳಿಬಿಟ್ಟು ಆ ಒಂದು ಆಶ್ಚರ್ಯ ವಾಣಿಯಿಂದ ವಾಯ್ಸು ಬರ್ತಾ ಹೋಗುತ್ತೆ. ಯುಧಿಷ್ಠಿರ ನ್ಯೂ ದಟ್ ದೀಸ್ ಕುಡ್ ಬಿ ನನ್ ಅದರ್ ದ್ಯಾನ್ ದ ವರ್ಡ್ಸ್ ಆಫ್ ಎ ಯಕ್ಷ ಆ್ಯಂಡ್ ಗೆಸ್ಟ್ ವಾಟ್ ಹ್ಯಾಡ್ ಹ್ಯಾಪನ್ ಟು ಈಸ್ ಬ್ರದರ್ಸ್. ಈ ಸಾ ಎ ಪಾಸಿಬಲ್ ವೇ ಆಫ್ ರಿಡೀಮಿಂಗ್ ದ ಸಿಚುಯೇಷನ್. ಈ ಸೆಟ್ ಟು ದ ಬಾಡಿಲೆಸ್ ವಾಯ್ಸ್, ಪ್ಲೀಸ್ ಆಸ್ಕ್ ಯುವರ್ ಕ್ವಶನ್ಸ್. ದ ವಾಯ್ಸ್ ಪುಟ್ ಕ್ವಶನ್ಸ್ ರ್ಯಾಪಿಡ್ಲಿ ಒನ್ ಆಫ್ಟರ್ ಅನದರ್. ಯುಧಿಷ್ಠಿರ ನ್ಯೂ ದಟ್ ಇಟ್ ವಾಸ್ ನನ್ ಅದರ್ ದ್ಯಾನ್ ಯಕ್ಷ. ನನ್ ಅದರ್ ದ್ಯಾನ್ ಯಕ್ಷ ಆ್ಯಂಡ್ ಗೆಸ್ಡ್ ವಾಟ್ ಹ್ಯಾಡ್ ಹ್ಯಾಪನ್ ಟು ಈಸ್ ಬ್ರದರ್. ಸೊ ಈ ಡಿಸೈಡೆಡ್ ಟು ಆನ್ಸರ್ ಟು ಕ್ವಶನ್ಸ್ ದ ಯಕ್ಷ ಆಸ್ಕ್ಡ್ ದ ಫಾಲೋಯಿಂಗ್ ಕ್ವಶನ್ಸ್. ಸೊ ಇಲ್ಲಿ ಯುಧಿಷ್ಠಿರನಿಗೆ ಗೊತ್ತಾಗ್ತಾ ಹೋಗ್ತೋ ಇಲ್ಲಿ ಏನೋ ಅಪಾಯ ಕಾದಿದೆ,
ನಾನು ಇಲ್ಲಿ ಎಚ್ಚರಿಕೆಯಿಂದ ಇದ್ದುಬಿಟ್ಟು ತನ್ನ ತಮ್ಮಂದಿರು ಹಾಗೂ ತನ್ನ ಜೀವನವನ್ನು ಉಳಿಸ್ಕೋಬೇಕು ಅಂತಂದು ಹೇಳ್ಬಿಟ್ಟು ಅವನು ಯೋಚನೆ ಮಾಡಬೇಕಾಗ ಅವನಿಗೆ ಅನಿಸುತ್ತೆ, ಇದು ಬೇರೆ ಯಾರ ಕೆಲಸನೂ ಅಲ್ಲ, ಯಕ್ಷನ ಕೆಲಸ. ಯಕ್ಷ ಮೀನ್ಸ್ ಯಮಧರ್ಮರಾಯ, ತನ್ನ ತಂದೆಯ ಕೆಲಸ ಅಂತಂದು ಹೇಳ್ಬಿಟ್ಟು ಅವಾಗ ಆ ಬಾಡಿಲೆಸ್ ವಾಯ್ಸ್ಗೆ ಹೇಳ್ತಾ ಹೋಗ್ತೀನಿ, ಆಯಿತು ನಿನ್ನ ಪ್ರಶ್ನೆಗಳು ಏನಂತ ಕೇಳ್ತಾ ಹೋಗು, ಓಕೆ ನಾನು ಆದಷ್ಟು ನನಗೆ ಗೊತ್ತಿರುವಂಥ ಉತ್ತರವನ್ನು ಕೊಡ್ತಾ ಹೋಗ್ತೀನಿ ಅಂತಂದು ಹೇಳ್ಬಿಟ್ಟು ಆ ವಾಯ್ಸ್ಗೆ ತನ್ನ ಒಂದು ವಾಯ್ಸ್ನ ಮುಖಾಂತರ ಉತ್ತರವನ್ನು ನೀಡ್ತಾ ಹೋಗ್ತಾನೆ. ಸೊ ಡಿಯರ್ ಸ್ಟೂಡೆಂಟ್, ಲೆಟ್ಸ್ ಎಂಡ್ ಇಟ್ ಟು ದಿಸ್ ಟುಡೇಸ್ ಕಾನ್ಸೆಪ್ಟ್. ಐ ಹೋಪ್ ಯು ಆರ್ ಆಲ್ ಅಂಡರ್ಸ್ಟ್ಯಾಂಡ್ ಟುಡೇಸ್ ಕಾನ್ಸೆಪ್ಟ್. ಐ ಗಿವ್ ಸಮ್ ಹೋಮ್ವರ್ಕ್ ಕ್ವಶನ್ಸ್ ಡಿಯರ್ ಸ್ಟೂಡೆಂಟ್ಸ್. ಫಸ್ಟ್ ಕ್ವಶನ್, ವಾಟ್ ಡಿಡ್ ಅರ್ಜುನ ಸಿ ವೆನ್ ಹಿ ಗಾಟ್ ಟು ದ ಪೂಲ್? ವಾಟ್ ಡಿಡ್ ಅರ್ಜುನ ಸಿ ವೆನ್ ಹಿ ಗಾಟ್ ಟು ದ ಪೂಲ್? ಸೆಕೆಂಡ್ ಕ್ವಶನ್, ವೈ ಡು ಯು ಥಿಂಕ್ ದ ವಾಯ್ಸ್ ಡಿಡ್ ನಾಟ್ ಅಲೋ ಅರ್ಜುನ ಟು ಡ್ರಿಂಕ್ ವಾಟರ್? ವೈ ಡು ಯು ಥಿಂಕ್ ದ ವಾಯ್ಸ್ ಡಿಡ್ ನಾಟ್ ಅಲೋ ಅರ್ಜುನ ಟು ಡ್ರಿಂಕ್ ವಾಟರ್? ಥರ್ಡ್ ಕ್ವಶನ್, ವೈ ಡಿಡ್ ದ ಇನ್ವಿಸಿಬಲ್ ಬೀಯಿಂಗ್ ಲಾಫ್ ಅಟ್ ಅರ್ಜುನ? ವೈ ಡಿಡ್ ದ ಇನ್ವಿಸಿಬಲ್ ಬೀಯಿಂಗ್ ಲಾಫ್ ಅಟ್ ಅರ್ಜುನ? ಫೋರ್ತ್ ಒನ್, ವಾಟ್ ವಾಸ್ ದ ವಾರ್ನಿಂಗ್ ಆಫ್ ದ ಯಕ್ಷ ಟು ಯುಧಿಷ್ಠಿರ? ವಾಟ್ ವಾಸ್ ದ ವಾರ್ನಿಂಗ್ ಆಫ್ ದ ಯಕ್ಷ ಟು ಯುಧಿಷ್ಠಿರ? ಡು ಯು ಅಬ್ಸರ್ವ್ ಎನಿ ಡಿಫ್ರೆನ್ಸ್ ಬಿಟ್ವೀನ್ ಅರ್ಜುನ ಆ್ಯಂಡ್ ಯುಧಿಷ್ಠಿರ ಇನ್ ದೇರ್ ರೆಸ್ಪಾನ್ಸ್ ಟು ದ ಇನ್ವಿಸಿಬಲ್ ವಾಯ್ಸ್? ಡು ಯು ಅಬ್ಸರ್ವ್ ಎನಿ ಡಿಫ್ರೆನ್ಸ್ ಬಿಟ್ವೀನ್ ಅರ್ಜುನ ಆ್ಯಂಡ್ ಯುಧಿಷ್ಠಿರ ಇನ್ ದೇರ್ ರೆಸ್ಪಾನ್ಸ್ ಟು ಯು ದ ಇನ್ವಿಸಿಬಲ್ ವಾಯ್ಸ್? ವೈ ಡು ಯು ಥಿಂಕ್ ಆಲ್ ದ ಬ್ರದರ್ಸ್ ಫೆಲ್ ಅನ್ಕಾನ್ಷಿಯಸ್ ವೆನ್ ದೇ ಡ್ರ್ಯಾಂಕ್ ದ ವಾಟರ್? ವೈ ಡು ಯು ಥಿಂಕ್ ಆಲ್ ದ ಬ್ರದರ್ಸ್ ಫೆಲ್ ಅನ್ಕಾನ್ಷಿಯಸ್ ವೆನ್ ದೇ ಡ್ರ್ಯಾಂಕ್ ದ ವಾಟರ್? ದೀಸ್ ಆರ್ ಆಲ್ ದ ಹೋಮ್ವರ್ಕ್ ಕ್ವಶನ್. ಡಿಯರ್ ಸ್ಟೂಡೆಂಟ್ಸ್, ಎವ್ರಿಬಡಿ ಮಸ್ಟ್ ಡನ್ ದ ಹೋಮ್ವರ್ಕ್ ಆ್ಯಂಡ್ ಸೆಂಡ್ ಇನ್ ಟು ದಿ ವಾಟ್ಸಪ್ ಗ್ರೂಪ್. ಐ ಹೋಪ್ ಯು ಆರ್ ಆಲ್ ಅಂಡರ್ಸ್ಟ್ಯಾಂಡ್ ಟುಡೇಸ್ ಕಾನ್ಸೆಪ್ಟ್. ಸೊ ಫೈನಲಿ ಡಿಯರ್ ಸ್ಟೂಡೆಂಟ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಥ್ಯಾಂಕ್ ಯು ಸೋ ಮಚ್.